ಡಾರ್ಪರು ಯಥೇಚ್ಛವಾಗಿ ಬೆಳೆಯುತ್ತೆ, ತಿನ್ನುತ್ತೆ, ಹಾಗೆ ಬೆಳೆಯುತ್ತೆ. ನಮ್ಮ ನಾಟಿ ಹುಳು ತಿನ್ನೋದು ಕಡಿಮೆನೇ, ಅವು ಇರೋದು ಕಡಿಮೆನೇ. ಒಂದು 25 kg 25 kg ಒಳಗಡೆ ಬರುತ್ತೆ. ಅವು 110, 120, 130 ಅಲ್ಲಿವರೆಗೂ ಹೋಗಿದ್ದಾವೆ. ಇವರು ಕೃಷ್ಣಪ್ಪ ಅವರು ಅಂತ, ಇವರಿಂದನೇ ನಾವು ವ್ಯವಸಾಯ ಕಲಿತಾ ಇರೋದು. ಇವರಿಲ್ಲದೆ ಹೋಗಿದ್ದಾರೆ ಕುರಿ ಫಾರ್ಮು ಮೊದಲನೇ ತಿಂಗಳಲ್ಲೇ ಇಲ್ಲ 2ನೇ ತಿಂಗಳಲ್ಲೇ ನಾವು ಕ್ಲೋಸ್ ಮಾಡಬೇಕಾಯ್ತು. ಆ ಸ್ಥಿತಿಗೂ ಹೋಗಿದ್ದು. ಇಲ್ಲ, ಇದು ತೊಗೊಂಡು ಬಂದಿದ್ದು, ಪರ್ಚೇಸ್ ಮಾಡಿದ್ದು. ಸರಿ ಒಂದು 4ವರೆಗೂ ಕೊಟ್ಟಿದ್ದೀನಿ ಅದಕ್ಕೆ. ಅದು 4 ಲಕ್ಷವರೆಗೂ ಕೊಟ್ಟಿದ್ದೀನಿ. ಸೊ ಅದರಿಂದ ಯೂಸ್ ಆಗಿದೆ, ತುಂಬಾ ಯೂಸ್ ಆಗಿದೆ. ಯಾಕೆಂದರೆ ಅದು ಮರಿಗಳು ಬಂದಿದ್ದಾವೆ. ಮರಿಗಳು ಯಾರನ್ನ ಕೇಳಿದಾಗ ನಾವು ಸೇಲ್ ಮಾಡ್ತೀವಿ. ಅದನ್ನು ತಮ್ಮ ಒಂದು ಪರಿಚಯ ಆಗೋದು. ನನ್ನ ಹೆಸರು ಸುನಿಲ್. ನನ್ನ ಮೂಲತಃ ಬಂದು ಬ್ಯಾಂಗ್ಳೂರು, ಪೀಣ್ಯ. ನಾವಿಲ್ಲಿ ಜಮೀನು ಪರ್ಚೇಸ್ ಮಾಡಿದ್ವಿ. ಸೊ ಒಂದು ಸುಮ್ಮನೆ ವೀಕೆಂಡ್ ಹ್ಯಾಂಗ್ಔಟ್ ಅಂತ ಮಾಡ್ಕೊಂಡಿದ್ವಿ. ಆವಾಗ ಒಂದು ಲೇಬರ್ ಇಟ್ಕೊಂಡಿದ್ದೋ ಕ್ಲೀನ್ ಮಾಡ್ಕೊಳೋಕ್ಕೆ, ಮತ್ತೀಗ ತೆಂಗಿನ ಗಿಡ ಒಳಗೆ ನೀರು ಹಾಕೋದಕ್ಕೆ, ಮತ್ತೀಗ ಮಾವಿನ ಮರ ಒಳಗೆ ನೀರು ಹಾಕೋದಕ್ಕೆ. ಸೊ ಒಂದು ಲೇಬರ್ ಇಟ್ಕೊಂಡಾಗ ಅವಾಗ ಅವ್ನಿಗೆ ಇನ್ನೂ ಸ್ವಲ್ಪ ಕೆಲಸ ಕೊಡೋಣ ಅಂದ್ಬಿಟ್ಟು ಒಂದು ಕುರಿ ಶೆಡ್ ಅಂತ ಬಂದು ಮಾಡಿಕೊಂಡು ಇವಾಗ ಅದು ಬೆಳವಣಿಗೆ ಮಾಡ್ಕೊಂಡು ಬರ್ತಾಯಿದ್ವಿ. ಈ ಲಾಕ್ಡೌನಲ್ಲಿ ತುಂಬ ದಿವಸ ಲಾಕ್ಡೌನಿಂದ ಸ್ಟಾರ್ಟ್ ಆಗಿದೆ. ಪರವಾಗಿಲ್ಲ, ಇಲ್ಲಿವರೆಗೂ ಇಟ್ಸ್ ಗುಡ್, ಗೋಯಿಂಗ್ ವೆಲ್. ಸರ್, ತಮ್ಮ ಪ್ರೊಫೆಷನಲ್ ಏನು? ತಾವು ಈ ಮುಂಚೆ ಹೇಗೆಲ್ಲ, ಅಂದರೆ ಹೇಗೆ ನಿಮಗೆ ಉತ್ತೇಜನ ಬಂತು ಕೃಷಿಗೆ ಬರಬೇಕು, ಇದನ್ನು ಮಾಡಬೇಕು ಅಂತ? ಕೃಷಿಗೆ ಬರಬೇಕು ಅಂತ ನಮ್ಮಲ್ಲಿ ಏನು ಇರಲಿಲ್ಲ. ಅಂದರೆ ನಮ್ಗೆ ಯಾವುದು ಬ್ಯಾಕ್ಗ್ರೌಂಡ್ ಗೊತ್ತಿಲ್ಲ. ಅಂದರೆ ನಾವು ಹುಟ್ಟಿ ಬೆಳೆದಿರೋದೆಲ್ಲ ಸಿಟಿಯಲ್ಲೇ. ಇಲ್ಲಿ ಬಂದು ಅಂದರೆ ಲೈಕ್ ತಂದೆ ತಾಯಿ ಜೊತೆ ಹಳ್ಳಿ ಒಳಗೆ ಹೋಗ್ತಿದ್ವಿ. ಸೊ ಅದು ಒಂದು ನೋಡೋದು ಬಿಟ್ಟು ನಾವು ಯಾವತ್ತೂ ಕೃಷಿ ಮಾಡಿಲ್ಲ. ಮಾಡಿರೋದಾದರೆ ಇವಾಗಿನೇ ಈ ಕುರಿ ಒಂದು ಸ್ಟಾರ್ಟ್ ಮಾಡಿದ್ಮೇಲೆ ನಾನು ಈ ಕೃಷಿ ಅನ್ನೋದರಲ್ಲಿ ತುಂಬ ಕಲ್ತಿರೋದು ಇದರಲ್ಲೇ. ಮತ್ತು ನಾವು ಆದಷ್ಟು ನೋವು ಅನುಭವಿಸಿದ್ವಿ, ತುಂಬಾ ಅನುಭವಿಸಿದ್ವಿ. ಎಲ್ಲ ಒಂದ್ಸಲಿ ಮಾಡಿದಾಗೆ ಗೊತ್ತಾಗಿದ್ದು, ಓ ಇದು ಕಷ್ಟ ಇದೆ ಅನ್ನೋದು. ಎಲ್ಲ ಸುಲಭ ಅನ್ಕೋಬೋದು, ಬಟ್ ತುಂಬ ಕಷ್ಟ ಇದೆ ಎಲ್ಲದರಲ್ಲೂ. ಸರ್, ಪ್ರೊಫೆಷನ್ ನೀವು ಏನಾಗಿದ್ದೀರಾ? ನಾನು ಸಾಫ್ಟ್ವೇರು ಪಬ್ಲಿಸಿಸ್ ಎಪ್-1 ಕಂಪ್ನಿಲಿ ಕೆಲಸ ಮಾಡ್ತಾಯಿದ್ದೀನಿ. ಸುಮಾರು 18 ವರ್ಷದಿಂದ ಕೆಲಸ ಮಾಡ್ತಾಯಿದ್ದೀನಿ. ಈ ಸಾಫ್ಟ್ವೇರಲ್ಲಿ ಲೈಕ್ ಅದು ಬಿಟ್ಟು ಇದು ಏಕೆ ಮಾಡ್ತಿರೋದು ಅಂದರೆ ಇದೊಂಥರ ಪ್ಯಾಷನ್ ಥರ ಇಟ್ಕೊಳ್ಳೋಣ ಅಂತ ಬಂದಿದ್ದು. ಬಟ್ ಪ್ಯಾಷನ್ ಇನ್ನು ದೂರನೇ ಆಗೋಯ್ತು. ಅಂದರೆ ಲೈಕ್ ತುಂಬ ಜಾಸ್ತಿನೇ ಮಾಡೋದು, ಪ್ಯಾಷನ್ಗಿಂತ ಜಾಸ್ತಿನೇ ಮಾಡೋದು. ಸರ್, ಟರ್ಮಲ್ಲಿ ನಾವು ಏನಾದರೂ ಒಂದು ಬದಲಾವಣೆ ಮತ್ತು ಮಾಡಬೇಕು ಅಂತ ಬಯಸಿದಾಗ ಆಸಕ್ತಿ ಒಂದು ಇಂಪಾರ್ಟೆಂಟ್ ಆಗುತ್ತೆ. ಸೊ ನಿಮಗೆ ಹೇಗೆ ಶುರುವಾಯಿತು, ಯಾಕೆ ಇದನ್ನೇ ಮಾಡಬೇಕು ಅಂತ ಬಂದಿದ್ದು? ಆಸಕ್ತಿ ಬಂದಿದ್ದು ಲಾಕ್ಡೌನಲ್ಲಿ ಕೆಲಸ ಹೋಗ್ಬೋದೇನೋ ಅಂತ ಒಂದಿಷ್ಟು ಭಯ ಇತ್ತು. ಆ ಭಯದಲ್ಲಿ ಏನಾಯಿತು, ಲೈಕ್ ಏನೋ ಒಂದು ಪ್ಯಾರಲಾಗಿ ರನ್ ಮಾಡೋಣ, ಒಂದು ಮಾಡೋಣ ಅಂದ್ಬಿಟ್ಟು ಇದಕ್ಕೊಂದು ಕೈ ಹಾಕಿದ್ವಿ ಅಷ್ಟು. ಅದು ಬಿಟ್ಟು ಇನ್ನೇನು ಪರ್ಸ್ನಲ್ ರೀಸನ್ಸ್ ಅಂತ ಯಾವುದೂ ಇಲ್ಲ. ಸರ್, ಈಗ ಎಷ್ಟು ವರ್ಷದಿಂದ ನೀವು ಈ ಶೆಡ್ಡನ್ನು ನಿರ್ಮಾಣ ಮಾಡ್ಕೊಂಡು ಮಾಡ್ತಾ ಇದ್ದೀರಾ, ಮತ್ತು ಎಷ್ಟು ಖರ್ಚಾಗಿದೆ ಶೆಡ್ಡಿಗೆ? ಶೆಡ್ಡಿಗೆ ಸುಮಾರು ಒಂದು 4.5 ರಿಂದ 5 ಲಕ್ಷ ರೂಪಾಯಿವರೆಗೂ ಖರ್ಚು ಮಾಡಿದ್ದೀನಿ ಇನಿಷಿಯಲಿ. ಆಮೇಲೆ ತಿರ್ಗಿ ಒಂದು 2-3 ಲಕ್ಷ ತುಂಬ ಆಮೇಲೆ ಆಕ್ಸೆಸರೀಸ್ ಒಂದು ಬೇಕಾಗುತ್ತೆ, ಅವನ್ನೆಲ್ಲ ಆ್ಯಡ್ ಮಾಡ್ತಾಯಿದ್ದೀವಿ. ಬಟ್ ನನ್ನ ತಿಳಿರೋ ಮಟ್ಟಿಗೆ ಅಟ್ಟಣಿಗೆ ಇದು ಹವ್ಯಾಸ ಬೇಕಾಗಿಲ್ಲ, ನೆಲದಲ್ಲೇ ಸಾಕೋದು ಒಳ್ಳೆಯದು, ನನ್ನ ಒಂದು ಅನುಭವ. ಸರಿ, ಸುಮಾರು ಎಷ್ಟು ಖರ್ಚು ಮಾಡ್ಕೊಂಡಿದ್ದೀರಾ ಸರ್ ಈ ಶೆಡ್ಡಿಗೆ? ಸುಮಾರು ಒಂದು 6 ರಿಂದ 7 ಲಕ್ಷವರೆಗೂ ಖರ್ಚು ಮಾಡಿದ್ದೀನಿ. ಮಿಷಿನರೀಸು ಮತ್ತು ಮೆಡಿಸಿನ್ಸು, ಶೆಡ್ಡು, ಫ್ಯಾನ್ಸು, ಲೈಟು ಎಲ್ಲನೂ ಇದ್ದಾವೆ. ಈಗ ನೀವು ಪರ್ಟಿಕ್ಯುಲರಾಗಿ ಲೋಕಲ್ ತಳಿಗಳನ್ನು ಮಾಡೋದಕ್ಕಿಂತ ಸ್ವಲ್ಪ ಡಾರ್ಪರ್ ಕುರಿಗಳನ್ನ ನೀವು ಮಾಡಿದ್ರೆ, ಮತ್ತು ಬೇರೆ ಬೇರೆ ವೆರೈಟಿ ಕೂಡ ಇದೆ ನಿಮ್ಮ ಹತ್ರ. ಸೊ ಹೇಗೆ ಡಾರ್ಪರ್ನ ನೀವು ಸಾಕಬೇಕು ಅಂತ ಬಂತು, ಹೇಗೆ ಮಾಡಿದೆ? ಇದು ಬಂದಿದ್ದು ಯೂಟ್ಯೂಬಿಂದನೇ ಫಸ್ಟ್ ಆಫ್ ಆಲು. ಯಾಕೆಂದರೆ ನಮಗೇನು ಹಿಂದೆ ಮುಂದೆ ಏನೂ ಗೊತ್ತಿರಲಿಲ್ಲ. ತಿಳ್ಕೊಂಡಿದ್ದು ಯೂಟ್ಯೂಬಲ್ಲಿ ಫಸ್ಟು. ಅಲ್ಲಿ ರಿಸರ್ಚ್ ಮಾಡಿದಾಗ ಡಾರ್ಪರ್ ಈಸ್ ಹೆವಿ ವೆಯ್ಟ್, ತುಂಬ ತೂಕವಾದದ್ದು, ಮತ್ತೀಗ ತುಂಬ ರುಚಿಕರವಾದದ್ದು. ವರ್ಲ್ಡಲ್ಲಿ ನಂಬರ್ 1 ಮೀಟ್ ಅನ್ನೋದು ಇದು. ಬಂಡೂರು ಇದೆ, ಇಲ್ಲ ಅನ್ನಲ್ಲ. ಆದರೆ ಅದೇ ರೀತಿ ಇದೂ ಒಂದು ಮೀಟು. ಯಾಕೆಂದರೆ ನಾವು ತಿಂದಿದ್ದೀವಿ, ನಮ್ಮ ಸ್ವಂತ ಒಂದು ಹಬ್ಬಕ್ಕೇ ಊರಹಬ್ಬ ಅಂತ ಮಾಡಿದ್ದು ಪೀಳಿಗೆ. ಸೊ ಆವಾಗ ನಮ್ಮ ಒಂದು ಟಗರು ಮರಿನೇ ಹೊಡ್ಕೊಂಡು ತಿಂದಿದಾಗ ರುಚಿ ನೋಡಿದಾಗ ಗೊತ್ತಾಗಿದೆ. ಯಾಕೆಂದರೆ ರಿಸಲ್ಟು ನಾವು ಮಾಡೋದಕ್ಕಿಂತ ಹೆಚ್ಚಾಗಿ ನಾವು ತಿಂದು ನೋಡೋಣ ಫಸ್ಟ್ ಹೇಗಿದೆ ಅನ್ನೋದೊಂದು ಮಾಡಿ ಆಮೇಲೆ ನಾವು ಇದನ್ನು ಪ್ರಯತ್ನಪಟ್ಟು ಮುಂದೆ ಬಂದು. ಮೊದಲನೇ ಬಾರಿಗೆ ನೀವು ಡಾರ್ಪರ್ನ ತರ್ತಿರಲ್ಲ, ಸೊ ಹೇಗೆಲ್ಲ ರಿಸರ್ಚ್ ಮಾಡಿ ಪ್ರಿಪರೇಷನ್ ಮಾಡ್ಕೊಂಡ್ರಿ ಅಂತ?
ರಿಸರ್ಚ್ ನನಗೆ ನಮ್ಮ ಕರ್ನಾಟಕದಲ್ಲಿ ಯಾರೂ ನನಗೆ ಕೊಡಲಿಲ್ಲ. ಯಾಕೆಂದರೆ ನಾನು ತುಂಬ ಕೇಳಿದೆ ಎಲ್ಲರೂ, ಬಟ್ ನಾವು ನಿಮಗೆ ಕೊಟ್ಬಿಟ್ರೆ ನಾವೇನಪ್ಪ ಮಾಡೋದು ಅಂತ ಹೇಳಿದ್ರು. ಯಾಕೆಂದರೆ ಅವ್ರ ಹತ್ರ ಒಂದೊಂದು ಎರಡೆರಡು ಇದ್ದು ಆವಾಗ ಫೀಮೇಲ್ಸ್ ಇದ್ದು, ಬಟ್ ಯಾರೂ ನಮ್ಗೆ ಶೇರ್ ಮಾಡಲಿಲ್ಲ. ಅದ್ರಲ್ಲಿ ತುಂಬ ಕೈ ಸುಟ್ಕೊಂಡಿದ್ದೀವಿ, ಅದರಲ್ಲಿ ಸುಮಾರು ಲಕ್ಷಗಳಿಗೆ ಸುಟ್ಕೊಂಡಿದ್ದೀವಿ. ಬರೀ ಡಾರ್ಪರ್ ಅಂತ ಹೋಗಿ F1ಗೆ ಲಕ್ಷಾಂತರ ರೂಪಾಯಿ ಕೊಟ್ಬಿಟ್ಟು ಬಂದಿದ್ದೀನಿ. ಮೋಸನೂ ಹೋಗಿದ್ದೀನಿ. ಅಂದರೆ ಬಾಲ ಕಟ್ ಮಾಡಿಬಿಟ್ಟು, ಹೇರ್ ಕಟ್ ಮಾಡಿಬಿಟ್ಟು, ಬಂಡೂರ್ನೇ ಬಾಲ ಕಟ್ ಮಾಡೋದು, ಅಂದರೆ ಲೈಕ್ ಟೇಲ್ ಡಾಕಿಂಗ್ ಮಾಡಿಕೊಂಡು ಅದು ಗುಂಡು ಮರಿ ಇದ್ದಾಗೆ ಮಾರ್ಬಿಡ್ತಾರೆ ಅಂಥವನ್ನೆಲ್ಲ ಮಾಡಿದ್ದಾರೆ ಜನಗಳು. ತುಂಬಾ ಅನುಭವಿಸಿದ್ದೀನಿ ಅದರಲ್ಲಿ. ಸರ್, ಈಗ ಇನ್ನು ಬ್ರೀಡಿಂಗ್ಗೆ ಬರೋದಾದರೆ ಈ ಡಾರ್ಪರು ಮತ್ತು ನಮ್ಮ ನಾರ್ಮಲ್ ಕುರಿಗಳಿಗೂ ತುಂಬ ವ್ಯತ್ಯಾಸ ಬರುತ್ತೆ. ಸೊ ಬ್ರೀಡಿಂಗನ್ನು ಅಂದರೆ ನೀವು ಎಷ್ಟೆಲ್ಲ ಕಾಸ್ಟನ್ನಿಟ್ಟು, ಅಂದರೆ ಮೇಲ್ ಆಗ್ಬೋದು ಫಿಮೇಲ್ ಆಗ್ಬೋದು ತಂದಿದ್ದೀರಾ ಅಂತ ಸರ್? ಸುಮಾರು ಮೇಲು ನಾನು 4 ಲಕ್ಷವರೆಗೂ ಕೊಟ್ಟಿದ್ದೀನಿ. ಆಮೇಲೆ ಮರಿಗಳು ತುಂಬ ಬಂದಿದ್ದಾವೆ ನನ್ನ ಹತ್ರ, ಮರಿಗಳು ತುಂಬಾ ಕೊಟ್ಟಿದ್ದೀನಿ. ಫೀಮೇಲಿಗೂ ಅಷ್ಟೇ 3.5 4ವರೆಗೂ ಕೊಟ್ಟು ತಂದಿದ್ದೀನಿ. 3.5 ಅಂತೂ ಬಿದ್ದೇ ಬೀಳುತ್ತೆ. ಒಂದು ಡಾರ್ಪರ್ ಅಂದಮೇಲೆ ನಮ್ಮ ಇಂಡಿಯಾಗೆ ಬರಬೇಕಾದ್ರೆ ಒಂದು 3.5 ಲಕ್ಷ ಅಂತ ಬಿದ್ದೇ ಬೀಳುತ್ತೆ. 3.5 4 ಲಕ್ಷ ಬಿದ್ದೇ ಬೀಳುತ್ತೆ. ಅದಾದಮೇಲೆ ಏನಾದರೂ ಲೈಕ್ ಟ್ವಿನ್ನಿಂಗ್ ಮರಿ ಬಂದರೆ ಆ ಮರಿಗಳಲ್ಲಿ ನಮಗೆ ಲಾಭ. ಬರಬೇಕಾದ್ರೆ ಲೈಕ್ 1-2 ಕಳ್ಕೊಂಡು ಇದ್ದೀವಿ. ಲೈಕ್ ಆ ಒಂದು ದುಡ್ಡು ಬೇರೆದ್ರ ಮೇಲೆ ಹಾಕ್ಕೊಳ್ಬೇಕಾಗುತ್ತೆ. ಹಾಕ್ಕೊಂಡಾಗ ನಮಗೆ ಅವಾಗ ಮರಿಗಳು ಬಂದ್ರೇ ನಮಗೆ ಲಾಭ. ಅದು ಬಿಟ್ಟು ನಮಗೆ ಅದನ್ನೇ ಮಾರ್ತೀವಿ ಅಂದರೆ ಬಂದಿದ್ದ ದುಡ್ಡಿಗೆ ನಾವು ಮಾರ್ಕೊಳ್ಬೇಕಾಗುತ್ತೆ. ಮತ್ತು ವಯಸ್ಸಾದ್ಮೇಲೂ ಮಾರೋದಕ್ಕಾಗಲ್ಲ. ನಮಗೇನು ಅನುಕೂಲ ಅಂದರೆ ಲೈಕ್ ಮರಿಗಳು ಬಂದ್ರೇ ನಮಗೆ ಲಾಭ ಬೇಸಿಕಲಿ. ಅದು ಬಿಟ್ಟರೆ ನಮ್ಗೆ ಯಾವುದೂ ಇಲ್ಲ. ಸರ್, ಈಗ ಅಂದರೆ ನೀವು ಒಂದು ಡಾರ್ಪರು ಕಾಸ್ಟ್ಲಿಯೆಸ್ಟ್ ಒಂದು ಬ್ರೀಡ್ ಆಗಿರ್ತಕ್ಕಂಥದ್ದು. ಹೌದು. ಸೊ ನೀವು ತಂದಿರೋದು ಕೂಡ ಹೊರದೇಶದಿಂದ ನೀವು ಕೆಲವು ಕಡೆ ತಂದಿದ್ದೀರಾ ಅಂತ ಹೇಳಿದ್ರು. ಹೌದು. ಸೊ ಈಗ ನೀವು ಮಿಕ್ಸ್ ಬ್ರೀಡ್ ಅಂತಂದರೆ ನಮ್ಮ ಲೋಕಲ್ ತಳಿಗಳಿಗೂ ಮತ್ತು ಆ ಡಾರ್ಪರನ್ನು ಕ್ರಾಸ್ ಮಾಡಿ ಮರಿಗಳನ್ನ ತೊಗೊಂಡಿದ್ದೀರಾ, ಮತ್ತು ಪ್ಯೂರ್ ಡಾರ್ಪರ್ಗಳನ್ನ ಮೇಂಟೈನ್ ಮಾಡಿರ್ತೀರಾ, ಎರಡಕ್ಕೂ ಏನು ವ್ಯತ್ಯಾಸ ಬರುತ್ತೆ? ವ್ಯತ್ಯಾಸ ತುಂಬ ಏನು ಬರೋದಿಲ್ಲ. ಸುಮ್ಮನೆ ಸೈಜಲ್ಲಿ ವ್ಯತ್ಯಾಸ ಬಿಟ್ಟರೆ ಮತ್ತು ರುಚಿಯಲ್ಲಿ ಎಲ್ಲ ಆಲ್ಮೋಸ್ಟ್ ಸಿಮಿಲರ್. ಬಟ್ ಸೈಜ್ ಒಂದೇ ಮ್ಯಾಟ್ರ್ ಆಗೋದಿಲ್ಲ. ಒಂದು ಡಾರ್ಪರು ಯಥೇಚ್ಛವಾಗಿ ಬೆಳೆಯುತ್ತೆ, ತಿನ್ನುತ್ತೆ, ಹಾಗೆ ಬೆಳೆಯುತ್ತೆ. ನಮ್ಮ ನಾಟಿಗಳು ತಿನ್ನೋದು ಕಡಿಮೆನೇ, ಅವು ಇರೋದು ಕಡಿಮೆನೇ. ಒಂದು 25 kg 25 kg ಒಳಗಡೆ ಬರುತ್ತೆ. ಅವು 110 120 130 ಅಲ್ಲಿವರೆಗೂ ಹೋಗಿದ್ದಾವೆ. ನನ್ನಲ್ಲೇ ಇದ್ದವು ತುಂಬ ಜನ ಕೊಟ್ಟಿದ್ದೀನಿ. ಒರಿಜಿನಲ್ ಡಾರ್ಪರ್ಸ್ ಮೇಲೇ ಕರ್ನಾಟಕದಲ್ಲಿ ತುಂಬ ಜನ ಕೊಟ್ಟಿದ್ದೀನಿ. ಅಂದರೆ ಲೈಕ್ 80% ಆಫ್ ದ ಲೈಕ್ ಬಿಲ್ಡರ್ಸ್ ಯಾರ್ಯಾರು ಇದ್ದಾರೆ ಕರ್ನಾಟಕದಲ್ಲಿ ಅವರೆಲ್ಲರಿಗೂ ನಾನು ಒಂದೊಂದು ಮೇಲ್ ಕೊಟ್ಟಿದ್ದೀನಿ. ತುಂಬ ಜನ ಕೊಟ್ಟಿದ್ದೀನಿ. ಅಂದರೆ ಲೈಕ್ ರವಿ ಪ್ರಸಾದ್ ಅನ್ನೋರಿದ್ದರು, ಅವ್ರ ಹತ್ರ ಬಿಟ್ಟರೆ ಸೆಕೆಂಡ್ ಪರ್ಸನ್ ಕರ್ನಾಟಕ ತಂದಿದ್ದು ಅಂದರೆ ಐ ಆಮ್ ದ ಓನ್ಲಿ ಪರ್ಸನ್ ಅಂದ್ಕೊತೀನಿ. ತಂದು ಬೇರೆಯವ್ರಿಗೆ ಡಿಸ್ಟ್ರಿಬ್ಯೂಟ್ ಮಾಡಿ, ಲೈಕ್ ಅವರೆಲ್ಲ ಬ್ರೀಡಿಂಗ್ ಇವಾಗ ಯಾವುದೇ ಹೊಸ ಮೇಲ್ ಬಂದಿದೆ ಹೊರಗಡೆಯಿಂದ ಬಂದಿದೆ ಅಂದರೆ ಅದು ನನ್ನ ಫಾರ್ಮಿಂದ ಹೋಗಿರೋ ಮೇಲ್ಗಳು. ಸರ್, ಈಗ ಬ್ರೀಡಿಂಗ್ ಅಂತ ಹೇಳೋದಾದರೆ ನಮ್ಮ ನಾರ್ಮಲ್ ಜಾತಿಯ ಕುರಿಗಳಿಗೂ ಮತ್ತು ಡಾರ್ಪರ್ಗೂ ಸೊ ಏನೆಲ್ಲ ನಾವು ಎಷ್ಟೆಲ್ಲ ಮರಿಗಳನ್ನ ಪಡಿಬೋದು, ಹೇಗೆ ಅಂತ? ನಾಟಿಯಲ್ಲೂ 2 ಕೊಡೋ ಇದ್ದಾವೆ, ರಾಂಬುಲೆಟಲ್ಲೂ 2 ಕೊಡೋವೆ. ಬಟ್ ಎಲ್ಲನೂ ಕೊಡೋದಿಲ್ಲ, 100% ಯಾವುದೂ ಇಲ್ಲ. ಡಾರ್ಪರಲ್ಲಿ ಫಸ್ಟ್ ಜನ್ರೇಷನ್ ಮತ್ತು ಸೆಕೆಂಡ್ ಜನ್ರೇಷನಲ್ಲಿ ಕೊಡ್ತಾವೆ, ಒಂದೊಂದು ಕೊಡುತ್ತೆ. ಎರಡನೇ ಸೂಲಲ್ಲಿ 3ನೇ ಸೂಲಲ್ಲಿ 2 ಕೊಡ್ತವೆ. ಇಲ್ಲ ಒಂದೊಂದ್ಸಲಿ ಒಂದೇ ಕೊಡುತ್ತೆ. 2 ಹಾಕಿದ್ರೂ ನೆಕ್ಸ್ಟ್ ಒಂದು ಲೈಕ್ 3ನೇ ಸೂಲ್ಗೆ 2 ಕೊಟ್ರು 4ನೇ ಸೂಲ್ಗೆ ಒಂದೇ ಕೊಡುತ್ತೆ. ಅದು ಒಂದು ಸೆಕೆಂಡ್ ಡಿಪೆಂಡ್ಸ್ ಆನ್ ದಿ ಜೀನ್. ನಾರಿ ಸುವರ್ಣ ಅದೊಂದು ಜಾತಿಯಲ್ಲಿ ಏನಿಗಿತ್ತೋ ಅದೇ ರೀತಿ ಇದರಲ್ಲಿ ಡಾರ್ಪರಲ್ಲೂ ಇದ್ದಾವೆ. ಬಟ್ ಹಾಗೆ ಆದರೆ ಡಿಪೆಂಡ್ಸ್ ಆನ್ ದಿ ಮೇಲ್ ಜೀನ್ ಮೇಲೆ ಆಗುತ್ತೆ. ಮೇಲ್ ಜೀನ್ ಮೇಲಿಂದನೂ ಫೀಮೇಲ್ ಜೀನು ಎಲ್ಲ ಸೇರಿಕೊಂಡಾಗ 50% ಸೇರಿಕೊಂಡಾಗ ನಮಗೆ ಆ ಜೀನ್ ಒಂದು ಸೇರಿಕೊಂಡಾಗ ನಮಗೆ ಕರೆಕ್ಟಾಗಿ ಸಿಗುತ್ತೆ. ಅಂದರೆ ಲೈಕ್ ಔಟ್ಪುಟ್ಟು ಡಬಲ್ ಟ್ವಿನ್ನಿಂಗ್ ಅನ್ನೋದು ಅದ್ರ ಮೇಲೆ ಫಾದರ್ ಆ್ಯಂಡ್ ಮದರ್ ಮೇಲೆ ಡಿಪೆಂಡ್ ಆಗುತ್ತೆ. ಸರ್, ಈಗ ನಿಮ್ಮಲ್ಲಿ ವೈಟ್ ಹೆಡ್ಡು ಮತ್ತು ಬ್ಲ್ಯಾಕ್ ಹೆಡ್ ಎರಡೂ ಇರ್ತಕ್ಕಂಥದ್ದು. ಸೊ ಇವೆರಡನ್ನ ಕಂಪೇರ್ ಮಾಡಿದಾಗ ಏನು ಅನ್ಸುತ್ತೆ ಸರ್ ನಿಮಗೆ? ಅಂದರೆ ರೇಟ್ ವೈಸ್ ಆಗ್ಬೋದು, ಸಾಕಾಣಿಕೆಯಲ್ಲಿ ಆಗ್ಬೋದು, ವ್ಯತ್ಯಾಸಗಳೇನು ಬರುತ್ತೆ? ಬೇಡಿಕೆಗಳಲ್ಲಿ ಬ್ಲ್ಯಾಕ್ ಹೆಡ್ ಜಾಸ್ತಿ ಇದೆ, ಬಟ್ ತೊಗೊಂಡೋಗೋದು ವೈಟ್, ಅಂದರೆ ಲೈಕ್ ವೈಟ್ ಡಾರ್ಪರ್ ಅಂತಾರೆ. ನಾರ್ಮಲಿ ವೈಟ್ ಹೆಡ್ಡು ಬ್ಲ್ಯಾಕ್ ಹೆಡ್ ಅಂತ ಯಾವುದೂ ಇಲ್ಲ, ಡಾರ್ಪರ್ ಮತ್ತು ವೈಟ್ ಡಾರ್ಪರ್ ಅಂತ ಕರೆಯೋದು. ಇದು ನಮ್ಮ ಇಂಡಿಯಾದಲ್ಲಿ ಮಾತ್ರ ಇದು ಬ್ಲ್ಯಾಕ್ ಹೆಡ್ ಮತ್ತು ವೈಟ್ ಹೆಡ್ ಅಂತ ಕರೆಯೋದು. ಹೊರಗಡಿನ ದೇಶದಲ್ಲಿ ಕರೆಯೋದೆ ಡಾರ್ಪರ್ ಅಂದರೆ ಬ್ಲ್ಯಾಕ್ ಹೆಡ್ಡು, ವೈಟ್ ಡಾರ್ಪರ್ ಅಂದರೆ ವೈಟ್ ಹೆಡ್ ಅನ್ನೋದು. ಸರಿ, ಈಗ ಪ್ರೆಸೆಂಟಲ್ಲಿ ನಿಮ್ಮಲ್ಲಿ ಶೆಡ್ಡಲ್ಲಿ ಎಷ್ಟು ಕುರಿಗಳಿದ್ದಾವೆ, ಅಂದರೆ ಯಾವ್ಯಾವೆಲ್ಲ ಎಷ್ಟೆಷ್ಟು ವೆರೈಟಿ ಇದೆ? ಒಂದು 60ರಿಂದ 65ವರೆಗೂ ಇದ್ದಾವೆ. 65 ಮೇಲಿದ್ದಾವೆ. ನಾಟಿನೂ ಇದ್ದಾವೆ. ನಾಟಿ ಬಿಟ್ಟು F1 ಜನ್ರೇಷನ್ಸಲ್ಲಿ ಡಾರ್ಪರ್ ಕ್ರಾಸೇ ಇದ್ದಾವೆ. ಮತ್ತು ರಾಂಬುಲೆಟ್ ಇದ್ದಾವೆ. ಮತ್ತೀಗ ಒಂದು ಫುಲ್ ಬ್ಲಡ್ ಲೈನ್ ಡಾರ್ಪರ್ ಫೀಮೇಲ್ಸ್ ಇದ್ದಾವೆ. ವೈಟು ಇದ್ದಾವೆ, ಬ್ಲ್ಯಾಕು ಇದೆ. ಈ 3 ತಳಿಗಳು ಇಟ್ಕೊಂಡಿದ್ವಿ ಸದ್ಯ. ಮತ್ತು ಜನ್ರೇಷನ್ಸ್
ರಾಮ್ಲೆಟಲ್ಲಿ ಬಂದಿರೋ ಜನ್ರೇಷನ್ಸ್ ಇದ್ದಾವೆ, ನಾಟಿಲಿ ಬಂದಿರೋ ಜನ್ರೇಷನ್ಸ್ ಇದ್ದಾವೆ, ಮತ್ತು ಒರಿಜಿನಲ್ ಫುಲ್ ಬ್ಲಡ್ ಲೈನ್ಸ್. ನೀವು ಸ್ಪೆಸಿಫಿಕ್ಕಾಗಿ F1 F2 ಅಂತಂತ ಹೇಳ್ತಿದ್ರಿ. ಸೊ ಅದ್ರ ಬಗ್ಗೆ ಒಂದು ಸ್ವಲ್ಪ ವಿವರಣೆ ಕೊಡೋದಾದರೆ. F1 ತಳಿ ಹೇಗೆಂದರೆ ನಮ್ಮ ಲೋಕಲ್ ತಳಿಗಳಿಗೆ ಕ್ರಾಸ್ ಮಾಡಿಸ್ಕೊಂಡು ಒರಿಜಿನಲ್ ಡಾರ್ಪರು ಬಂದಿದ್ದಂಥದ್ದು F1 ಅಂತೀವಿ. F1ನಲ್ಲಿ ಬೇರೆ ಗಂಡಿನಲ್ಲಿ ಕ್ರಾಸ್ ಮಾಡಿಸ್ಬೇಕು, ಅದೇ ಗಂಡಲ್ಲಿ ಕ್ರಾಸ್ ಮಾಡಿಸ್ಬಾರ್ದು. ಬೇರೆ ಗಂಡಲ್ಲಿ ಕ್ರಾಸ್ ಮಾಡಿಸಿದಾಗ ಅದು F2 ಆಗುತ್ತೆ. ಲೈಕ್ ಬಂದಿರೋ ಮರಿಗಳನ್ನು ಮರಿಯಲ್ಲಿ ಕ್ರಾಸ್ ಮಾಡಿಸಿದಾಗ ಅದು F2 ಆಗುತ್ತೆ. ಆ ಮರಿಗೆ ಬೇರೆ ಗಂಡು ತಿರ್ಗಾ ಅದನ್ನೇ ಮೇಲ್ ಯೂಸ್ ಮಾಡಬಾರ್ದು, ಅದನ್ನು ಬೇರೆ ಮೇಲ್ ಗಂಡನ್ನು ಯೂಸ್ ಮಾಡಿ ಕ್ರಾಸ್ ಮಾಡಿಸ್ಕೊಂಡಾಗ ಏನಾಗುತ್ತೆ F3 ಬರುತ್ತೆ. ಈ ಸುಮಾರು ಈ ಜನ್ರೇಷನ್ಸ್ ಬರೋದಕ್ಕೆ ನಮ್ಮ ಒರಿಜಿನಲ್ ಅಂತ ಬರೋದಕ್ಕೆ ಸುಮಾರು 8 ವರ್ಷ ಬೇಕಾಗುತ್ತೆ ನಮಗೆ. 8 ವರ್ಷ ಅದು ಚಾರ್ಟಾಗಿರುತ್ತೆ. ಅದಕ್ಕೆ 8 ವರ್ಷವರೆಗೂ ನಮಗೆ ಯಾವುದು ಒರಿಜಿನಲ್ಸ್ ಆಗೋದಿಲ್ಲ. ನಮ್ಮ ನಾಟಿಲಿ ಹಾಕ್ಕೊಂಡ್ರು 8 ವರ್ಷ ಬೇಕಾದರೂ ಒರಿಜಿನಲ್ ಅಂತ ಬರೋದಕ್ಕೆ, ಫುಲ್ ಬ್ಲಡ್ ಲೈನ್ ಅಂತ ಬರೋದಕ್ಕೆ 8 ವರ್ಷ 8ರಿಂದ 9 ವರ್ಷ ಬೇಕಾಗುತ್ತೆ. ಯಾಕಂದರೆ ಜನ್ರೇಷನ್ಸ್ 4ರಿಂದ 5 ಜನ್ರೇಷನ್ಸ್ ಬೇಕಾದಕ್ಕೆ, ಅವಾಗೇ ಅದು ಫುಲ್ ಬ್ಲಡ್ ಲೈನ್ ಆಗೋದು. F1ಇಂದನೇ ಸ್ಟಾರ್ಟ್ ಮಾಡ್ತಾರೆ ಪ್ರತಿಯೊಬ್ಬರೂ. ಇವಾಗ ಎಲ್ಲನೂ ಅಷ್ಟೇ, ಈವನ್ ಆಸ್ಟ್ರೇಲಿಯನ್ ಇವ್ರೂ ಅಷ್ಟೇ ಬೇರೆ ಬೇರೆ ಬ್ರೀಡ್ ತಳಿಗಳಿಂದನೇ ಡಾರ್ಪರ್ ಅಂತ ಒಂದು ಬ್ರೀಡ್ ಮಾಡಿರೋದು. ಅದು ಏನು ಲೈಕ್ ಲೋಕಲ್ ತಳಿ ಇರಲ್ಲ, ಅದು ಬೇರೆ 2-3 ಮಿಶ್ರಣಗಳಾದ ಮೇಲೇ ನಮಗೆ ಅದು ಡಾರ್ಪರ್ ಅಂತ ಬಂದಿರೋದು. ಸರ್, ಈಗ ನೀವು ಏನು ಡಾರ್ಪರ್ ತಳಿಗಳನ್ನು ನೀವು ತಂದ್ರಲ್ಲ, ಸೊ ತಂದಾಗ ಅಂದರೆ ಎಷ್ಟು ಪ್ರಮಾಣದಲ್ಲಿ ನೀವು ಸ್ಟಾರ್ಟಿಂಗ್ ತಂದ್ರಿ, ಮತ್ತು ಮೇಲು ಫಿಮೇಲ್ ಆಗ್ಬೋದು, ಮತ್ತು ಈಗ ಎಷ್ಟು ಪ್ರಮಾಣದಲ್ಲಿದೆ, ಮತ್ತು ಮರಿಗಳನ್ನು ಎಷ್ಟು ಕೊಟ್ಟಿದ್ದೀರಾ ಇದುವರೆಗೂ? ಪ್ರಮಾಣದಲ್ಲಿ ಅಂದರೆ ನನ್ನ ಹತ್ರ ಸುಮಾರು 25ವರೆಗೂ ಇದ್ದು, ಇವಾಗ ಅಟ್ ಪ್ರೆಸೆಂಟ್ ಒಂದು 15ವರೆಗೂ ಇದೆ ಒರಿಜಿನಲ್ ಫುಲ್ ಬ್ಲಡ್ ಲೈನ್ ಅನ್ನೋದು. ಸುಮಾರು ನಾನು ತಂದಿದ್ದು ಫಸ್ಟ್ ಬ್ಯಾಚಲ್ಲಿ ಒಂದು 12 ತೊಗೊಂಡು ಬಂದೆ, ಸೆಕೆಂಡ್ ಬ್ಯಾಚಲ್ಲಿ ಇನ್ನೂ ಒಂದು 12 ತೊಗೊಂಡು ಬಂದಿದ್ದೀನಿ. ಒಟ್ಟು 24 ಇದ್ದ ನಂತರ ಕೆಲವು ತುಂಬ ಮಾರಿದ್ದೀನಿ. ಈಗ ಒರಿಜಿನಲ್ಸ್ ಅಂತ ಇರೋದು ನನ್ನ ಹತ್ರ ಫೀಮೇಲ್ಸು ಒಂದು 4 ಇಟ್ಕೊಂಡಿದ್ದೀನಿ, ಮೇಲೊಂದು 3 ಇಟ್ಕೊಂಡಿದ್ದೀನಿ. ಆ ಒಂದು 3 ಮೇಲೆ ಇಟ್ಕೊಂಡು ನಾನು ಬ್ರೀಡಿಂಗ್ ಮಾಡ್ಕೊತಾ ಇದ್ದೀನಿ. ಸರ್, ಈವರೆಗೂ ನೀವು ಎಷ್ಟು ಮಾರಿರ್ಬೋದು ಅಂತ? ಸರ್, ಸುಮಾರು ಒಂದು 20ವರೆಗೂ ಮಾರಿದ್ದೀನಿ, 15ರಿಂದ 20ವರೆಗೂ ಮಾರಿದ್ದೀನಿ. ಕರ್ನಾಟಕ, ಆಂಧ್ರ, ತಮಿಳ್ನಾಡು, ಮತ್ತೀಗ ಮಹಾರಾಷ್ಟ್ರ, ಈ 4 ಜಾಗಕ್ಕೂ ಎಲ್ಲ ಮಾರಿದ್ದೀವಿ. ನಮ್ಮ ಲೋಕಲಲ್ಲೂ ಕೊಟ್ಟಿದ್ದೀವಿ. ಮತ್ತು ಎಲ್ಲ ರಿಸಲ್ಟು ಚೆನ್ನಾಗಿದೆ. ಒಂದೊಂದು ಮರಿ ಕಾಸ್ಟು ಡಿಫ್ರೆನ್ಸ್ ಆಗುತ್ತೆ. 3 ತಿಂಗಳು ಮರಿಗೆ ಬೇರೆ ಹೇಳ್ತೀವಿ, 4 ತಿಂಗಳು ಮರಿಗೆ ಬೇರೆ ಹೇಳ್ತೀವಿ, ವರ್ಷದ ಮರಿಗೆ ಬೇರೆ ಹೇಳ್ತೀವಿ. ಅದು ಮತ್ತು ಕ್ವಾಲಿಟೀಸ್ ನೋಡ್ತೀವಿ. ಫಸ್ಟು ಕ್ವಾಲಿಟೀಸ್ ನೋಡ್ಬಿಟ್ಟೆ ನಾವು ಅದರಲ್ಲಿ 5 ಕ್ವಾಲಿಟೀಸ್ ಇರ್ತವೆ. 5 ಕ್ವಾಲಿಟಿಗಳಲ್ಲಿ ಯಾವ್ದಾರ ಒಂದು 3 ಇದ್ರೂ ಅದು ಪ್ರೈಸ್ ಕಡಿಮೆ ಇರುತ್ತೆ. ಎಲ್ಲ ಡಾರ್ಪರ್ನು ನಾವು ಒಂದೇ ಪ್ರೈಸ್ಗೆ ಮಾರೋಕ್ಕಾಗಲ್ಲ, ಪ್ರತಿಯೊಂದೂ ಒಂದೊಂದು ಪ್ರೈಸಿಗೆ ಮಾರ್ಕೊಡ್ಬೇಕಾಗುತ್ತೆ. ಬಟ್ ಇದು ಸ್ವಲ್ಪ ದುಬಾರಿ ಪ್ರೈಸ್ ಹೇಳ್ಬೋದು. 3, 4, 5, 6ವರೆಗೂ ಕೊಟ್ಟಿರ್ಬೋದು. 6-7 ಲಕ್ಷವರೆಗೂ ಕೊಟ್ಟಿರೋರು ಇದ್ದಾರೆ ಕರ್ನಾಟಕದಲ್ಲಿ. ಸರ್, ಬಿಗಿನಿಂಗಲ್ಲಿ ಇನಿಷಿಯಲ್ ಸ್ಟೇಜಾಗ ನೀವು ತಂದ್ರಂತಲ್ಲ ಹೇಳಿದ್ರಲ್ಲ, ಅಂದರೆ ಡಾರ್ಪರ್ಗಳನ್ನ, ಸೊ ಎಷ್ಟು ಬಂಡವಾಳ ಹಾಕಿದ್ರಿ? ಒಂದೊಂದಕ್ಕೆ ಸರಿಸುಮಾರು ಎಷ್ಟು ಬಿದ್ದಿತ್ತು ಅಂತ? ಸುಮಾರು ಒಂದೊಂದಕ್ಕೆ 3.5ರಿಂದ 4 ಲಕ್ಷವರೆಗೂ ಬೀಳುತ್ತೆ ನನ್ನ ಫಾರ್ಮಿಗೆ ಬಂದು ಬರೋವರೆಗೂ. ಒಂದು ಮರಿ ಅದರಲ್ಲಿ ಕಳ್ಕೊಂಡ್ರೆ ಲಾಸ್ ಆಗುತ್ತೆ, ಆ ಮರಿಗಳು ಬಂದರೆ ಪ್ರಾಫಿಟ್ ಆಗುತ್ತೆ. ಅಂದರೆ ಈಗ ರೈತರ ಮನಸ್ಸಲ್ಲಿ ಬರೋದು ಒಂದು ಕ್ವಶನ್ ಸರ್, ಅಂದರೆ ಯಾರೇ ಆಗಿ ನಮ್ಮ ಲೋಕಲ್ ತಳಿ ಸಾಕಿದ್ರೆ ಒಂದು ಅಂದಾಜಿನ ಮೊತ್ತ ಇರುತ್ತೆ. ಅಂದರೆ ಮಾರ್ಕೆಟಲ್ಲಿ ಸಿಗ್ತಕ್ಕಂಥ ರೇಟು, ನಾವು ಮಾರೋವಂಥ ರೇಟು ಒಂದು ಐಡಿಯಾ ಬರುತ್ತೆ. ಸೊ ನಾವು ಈ ಥರ ಡಾರ್ಪರ್ಗಳನ್ನ ತಂದು ಸಾಕಿದಾಗ ರೈತನಿಗೆ ಅದು ಆದಾಯನ ತಂದು ಕೊಡುತ್ತಾ ಹೇಗೆ ಅಂತ? ರೈತರಿಗೆ ಆದಾಯ ಅಂದರೆ ಒಂದೇ ವಿಷಯದಲ್ಲಿ ಅದು ತೂಕ ಹೆಚ್ಚಾಗಬೇಕಾಗುತ್ತೆ ಅಷ್ಟೇ. ಅದು ಬಿಟ್ಟರೆ ಇನ್ನು ಯಾವುದೇ ಥರದ್ರಲ್ಲಿ ಅವ್ರಿಗೇನು ಆದಾಯ ಆಗೋದಿಲ್ಲ ತೂಕ. ಯಾಕೆಂದರೆ ಒಂದು ಗಂಡು ಮರಿ ಟಗರು ತೊಗೊಂಡೋಗಿ ಅವರು ಒಂದು ಲೋಕಲ್ ತಳಿಗಳೇ ನಮ್ಮ ನಾಟಿನೇ ಅದು ಬಿಟ್ಕೊಂಡಾಗ ಏನಾಗುತ್ತೆ, ಹಿಂಡು ಜಾಸ್ತಿ ಆಗ್ತದೆ. ಹಿಂಡು ಇದ್ದೇ ಇರುತ್ತೆ. ಹೆಣ್ಣು ಕುರಿಗಳು ನಾರ್ಮಲಿ ಸಾಕೆ ಒಬ್ಬ ಅಂದ್ರೂ ಒಂದು 5ರಿಂದ 10, 20, 50, 100ವರೆಗೂ ಸಾಕೋರು ಇದ್ದಾರೆ. ಅಟ್ಲೀಸ್ಟ್ 2 ಟಗರು ತೊಗೊಂಡೋಗಿ 1 ಟಗರು ತೊಗೊಂಡು ಬಿಟ್ಕೊಡ್ರು 25 kg ಬರೋ ಒಂದು ನಾರ್ಮಲ್ ನಮ್ಮ ನಾಟಿ ತಳಿಯಲ್ಲಿ ಒಂದು ಟಗರು ತೊಗೊಂಡೋಗಿ ಬಿಟ್ಕೊಂಡು ಏನಾಗುತ್ತೆ, ಅದು ಸುಮಾರು 70ರಿಂದ 80 kg ಇರುತ್ತೆ ಒಂದು ಟಗರು. ಒರಿಜಿನಲ್ ಆದರೆ 80, 100ವರೆಗೂ ಹೋಗುತ್ತೆ. ಬಟ್ ಕ್ರಾಸಿಂಗ್ ಕಷ್ಟ ಆಗುತ್ತೆ ಏನು ಮಾಡ್ತೀವಿ, ಅವ್ನು ಮೇಂಟೈನ್ ಮಾಡ್ಕೊತೀವಿ. 70 ಒಳಗಡೆ ಇರಲಿ, 70, 80, 90 ಒಳಗಡೆ ಇರಲಿ ಅಂತ ಅದನ್ನ ಇಟ್ಕೊಂಡಾಗ ತೂಕ ಬಂದು ಬರುತ್ತೆ. ಬರೋ ಮರಿಗಳಲ್ಲಿ ತೂಕ ಬರುತ್ತೆ. ಇವಾಗ 25 kg ಬರೋ ನಾಟಿ 50, 60 kg, 70 kgವರೆಗೂ ನಾವು ನೋಡಿದ್ವಿ. 70 kgವರೆಗೂ ತಂದು ತೋರಿಸಿದ್ವಿ. ಯಾಕೆಂದರೆ ಎಕ್ಸಾಂಪಲ್ ಇದ್ದಾವೆ, ನನ್ನ ಹತ್ರನೇ ಇದ್ದಾವೆ. ಸರ್, ಈಗ ಅಂದರೆ ಕಂಪೇರಿಟಿವ್ಲಿ ನಮ್ಮ ಲೋಕಲ್ ತಳಿಗಳಿಗೆ ಮತ್ತು ಆ ತಳಿಗಳನ್ನ ಏನಾದರೂ ಸ್ಪೆಷಲ್ ಕೇರ್ ಮಾಡಬೇಕಾಗುತ್ತಾ? ಫುಡ್ ಹ್ಯಾಬಿಟ್ಸ್ ಹೇಗೆ? ಏನೂ ಇಲ್ಲ, ಯಾವ ಫುಡ್ ಹ್ಯಾಬಿಟ್ಸು ಏನೂ ಚೇಂಜಸ್ ಏನಿಲ್ಲ. ನಾವು ನಾರ್ಮಲಿ ಜೋಳ, ರಾಗಿ ಏನು ಬೆಳ್ಕೊತೀವೋ ಅದೇ. ರಾಗಿ ಸೈಲೇಜ್ ಮಾಡ್ಕೋಬೋದು, ರಾಗಿನೇ ಹಾಕ್ಬೋದು. ರಾಗಿ ಅಂದರೆ ಲೈಕ್ ಕಡ್ಡಿ, ಒಣ ಹುಲ್ಲು, ಹಸಿ ಹುಲ್ಲು, ಮತ್ತೀಗ ಜೋಳ ಸೈಲೇಜು, ಮತ್ತೀಗ ಫಾಡರ್ಸು ಫೀಡು, ಮತ್ತೀಗ
ಅಷ್ಟೇ. ಮತ್ತೀಗ ಗಿಡ ಗಂಟೆಗಳು ನಿಮ್ಮ ಆಚೆಗಡೆ ನಿಮ್ಮ ಹೊಲ ಇದೆ ಅಂದರೆ ಬಿಟ್ಕೊಂಡ್ರೂ ಸಾಕು, ಅದೇನು ಸ್ಪೆಷಲಾಗಿ ಸಾಕಬೇಕು ಅಂತ ಏನಿಲ್ಲ. ಆಚೆಗಡೆ ಬಿಟ್ಕೊಂಡ್ರೆ ಬೆಳವಣಿಗೆ ಜಾಸ್ತಿ ಇರುತ್ತೆ, ನಾವು ಖರ್ಚು ಕಡಿಮೆ ಇರುತ್ತೆ, ಮತ್ತೀಗ ಮೇಂಟೆನೆನ್ಸ್ ಈಸಿ ಆಗುತ್ತೆ. ಲೈಕ್ ಆಚೆ ಬಿಟ್ಟು ಸಾಕೋದ್ರಿಂದ ಒಳ್ಳೆಯದು, ಒಳಗಡೆ ಸಾಕೋದ್ರಿಂದ ಕಷ್ಟ. ಯಾಕೆಂದರೆ ಎಲ್ಲನೂ ಪ್ರತಿಯೊಂದು ತೊಗೊಂಡು ಅದ್ರ ಮುಂದೆ ಇಟ್ಟಾಗ ನಮ್ಮ ಟೈಮ್ ಅಲ್ಲೇ ಹೋಗುತ್ತೆ. ಈಗ ಆಚೆ ಬಿಟ್ಟು ಸಾಕ್ಬೋದು, ಯಾಕೆಂದರೆ ಅದು ತುಂಬ ದುಡ್ಡು ಕೊಟ್ಟಿದ್ದೀವಿ ಅನ್ನೋ ಒಂದೇ ರೀಸನ್ಗೆ ನಾವು ಒಳಗಡೆ ಸಾಕ್ತಾ ಇರೋದು. ಇಲ್ಲಿ ಹೋದ್ರೆ ಆಚೆ ಬಿಟ್ಟು ಸಾಕಿದ್ರೆ ಒನ್ ಆಫ್ ದ ಬೆಸ್ಟ್. ನನ್ನ ಗಿಡ ಮಟ್ಟಿಗೆ ಅದರಷ್ಟು ಒಳ್ಳೇದಿನ ಯಾವುದಿಲ್ಲ. ಯಾಕೆಂದರೆ ಬೇರೆ ಬೇರೆ ಗಿಡ ಗಂಟೆಗಳೆಲ್ಲ ತಿಂತಾ ಇರುತ್ತೆ. ಆವಾಗ ನಾವು ಈ ಕಲ್ಲು ಕಟ್ಟೋ ಅವಶ್ಯಕತೆ ಇರೋಲ್ಲ, ಏನಂದರೆ ಮಿನರಲ್ ಸಾಲ್ಟ್ ಕಟ್ಟೋ ಅವಶ್ಯಕತೆ ಇರೋದಿಲ್ಲ. ಮತ್ತೀಗ ಇನ್ಫೆಕ್ಷನ್ಸ್ ಆಗೋಲ್ಲ ಜಾಸ್ತಿ. ಮತ್ತೀಗ ಡಿವರ್ಮಿಂಗ್ ಅವೇ ಆಗ್ತಾ ಇರುತ್ತೆ, ಡಿವರ್ಮಿಂಗ್ ಹಾಕೋ ಅವಶ್ಯಕತೆ ಇರೋದಿಲ್ಲ. ಇವೆಲ್ಲ ತುಂಬ ಲೈಕ್ ಆಚೆ ಬಿಟ್ಟು ಬೆಳೆಸೋದು ಮತ್ತು ಆಚೆ ಸೊಪ್ಪಿನ ಒಂದು ಗಿಡ ಗಂಟೆಗಳು ಏನೇನಿದೆ ನಮ್ಮ ತೋಟ ಸುತ್ತಮುತ್ತ ಅವೆಲ್ಲ ಹಾಕಿ ಬೆಳೆಸೋದ್ರಿಂದ ತುಂಬ ಒಳ್ಳೆಯದು. ಸರಿನೋ, ಡಾರ್ಪರ್ಗಾಗಲಿ ಮತ್ತು ನಿಮ್ಮ ಶೆಡ್ಡಲ್ಲಿ ಇರ್ತಕ್ಕಂಥ ಇತರೆ ಕುರಿ ಬ್ರೀಡ್ಗಳಿಗಾಗಲಿ, ಸೊ ನೀವೆಲ್ಲ ಅಂದರೆ ಏನೆಲ್ಲ ಮುಂಜಾಗ್ರತೆಗಳು, ಅಂದರೆ ಮೆಡಿಸನ್ ಆಗ್ಬೋದು, ಮತ್ತು ಇದುವರೆಗೂ ನಿಮ್ಮಲ್ಲಿ ಏನಾದರೂ ಕಾಯಿಲೆಗಳು ಬಂದು ನೀವೇನಾದರೂ ಮರಿಗಳನ್ನ ಕಳ್ಕೊಂಡಿರೋದು ಇದೆಯಾ ಅಂತ? ಮರಿಗಳು ಕಳ್ಕೊಂಡಿದ್ದೀವಿ, ಹೌದು. ಅದೇ ತಿರುಗಿ ಎಲ್ಲ ಅಂದರೆ ಲೈಕ್ ಹೊಟ್ಟೆ ಒಳಗೆ ತಿರ್ಕೊಂಡಿರ್ತವೆ, ಒಂದೆರಡು ಕಳ್ಕೊಂಡಿದ್ದೀವಿ. ಅದು ಬಿಟ್ಟರೆ ಡಾಕ್ಟರ್ಸ್ ನಮ್ಮ ಇದರಲ್ಲಿ ಸ್ಕ್ಯಾನಿಂಗ್ ಅನ್ನೋದು ಯಾವುದೂ ಇಲ್ಲ. ಹೋಗಬೇಕು ಅಂದರೆ ಹೆಬ್ಬಾಳಿಗೆ ಕರ್ಕೊಂಡು ಹೋಗ್ಬೇಕಾಗುತ್ತೆ. ಇಲ್ಲಿಂದ ಹೆಬ್ಬಾಳಿಗೆ ಕರ್ಕೊಂಡೋಗಿ ಅಲ್ಲಿ ತೋರಿಸಿದ್ರೆ ಅಲ್ಲಿ ನೆಗ್ಲಿಜೆನ್ಸ್ ಜಾಸ್ತಿ ಇದೆ. ನನ್ನ ತಿಳ್ಮಟ್ಟಿಗೆ ನಾನೇ ಪರ್ಸ್ನಲಿ ಹೋಗಿ ವಿಸಿಟ್ ಮಾಡಿದಾಗ ನೆಗ್ಲಿಜೆನ್ಸ್ ಜಾಸ್ತಿ ಆದಾಗಿಂದ ನಾನು ಒಂದು ಡಾರ್ಪರ್ ಕಳ್ಕೊಂಡಿದ್ದೀನಿ, ಒರಿಜಿನಲ್ ಫುಲ್ ಬ್ಲಡ್ ಮೇಲೆ ಕಳ್ಕೊಂಡಿದ್ದೀನಿ. ಅದು ಸುಮಾರು ನಾನು ಕೊಟ್ಟಿದ್ರು ನನಗೆ ಒಂದು ಒಳ್ಳೆ ಬೆಲೆ ಬಂದಿರೋದು. ಬಟ್ ನಾನು ಕೊಡೋದಕ್ಕೆ ಇಷ್ಟ ಇರಲಿಲ್ಲ. ತುಂಬ ಜನ ಕೇಳಿದರು, ಕೊಡೋದಕ್ಕೆ ಇಷ್ಟ ಇರಲಿಲ್ಲ. ಯಾಕೆ ಅಂದರೆ ಲೈಕ್ ಕಾಯಿಲೆ ಇದೆ, ಬೇಡ ನನ್ನ ಹತ್ರ ಇಲ್ಲಿ ಅಂದ್ಕೊಂಡು ನಾನೇ ಇಟ್ಕೊಂಡು ನಾವೇ ಟ್ರೈ ಮಾಡೋಣ, ನೋಡೋಣ, ಉಳ್ಕೊಂಡ್ರೆ ಉಳ್ಕೊಳ್ಳಿ, ಇಲ್ಲ ನೆಕ್ಸ್ಟ್ ಆಪ್ಷನ್ಸ್ ಏನಿದೆ ನೋಡೋಣ ಅಂದ್ಬಿಟ್ಟು ಮಾಡ್ಕೊಂಡಿದ್ದು. ಬಟ್ ಅದು ಅದೇ ಡಾಕ್ಟರ್ ನೆಗ್ಲಿಜೆನ್ಸ್ ಅದನ್ನು ಕಳ್ಕೊಂಡ್ವಿ. ಅದು ಬಿಟ್ಟರೆ ಮರಿಗಳು ಒಂದೆರಡು ಕಳ್ಕೊಂಡಿದ್ವಿ. ಅದು ಪ್ರೆಗ್ನೆನ್ಸಿ ಟೈಮಲ್ಲಿ ಬರೋವಾಗ ಸುತ್ಕೊಂಡು ಬರ್ತವೆ, ಕೆಲವು ಬರಲ್ಲ, ತಲೆ ದಪ್ಪ ಇರುತ್ತೆ, ಎಳೆಯೋದಕ್ಕಾಗಲ್ಲ. ಈ ಥರದ್ರಲ್ಲಿ ಒಂದೆರಡು ಮರಿ ಕಳ್ಕೊಂಡಿದ್ವಿ. ಶೆಡ್ ಹತ್ರ ಬರೋದು ಅಪರೂಪ ಅಂತ ಅನ್ಸುತ್ತೆ. ಯಾಕೆಂದರೆ ನೀವು ಬೇರೆ ಪ್ರೊಫೆಷ್ನಲ್ ಇರೋದ್ರಿಂದ ನೀವು ಕಂಪ್ಲೀಟ್ಲಿ ಕೂಲಿಯವ್ರ ಮೇಲೆ ಡಿಪೆಂಡ್ ಆಗಿದ್ದೀರಾ ಅನಿಸುತ್ತೆ. ಸೊ ಹೇಗೆ ನಡೀತಾ ಇದೆ, ಹೇಗೆ ಮೇಂಟೈನ್ ಆಗುತ್ತೆ ಅಂತ? ನಾನು ಇಲ್ಲಿ ಬರೋದು ಶುಕ್ರವಾರ ಒಂದು ಸತಿ ಬರ್ತೀನಿ, ಇಲ್ಲ ಅಂದರೆ ಸ್ಯಾಟರ್ಡೇಸ್ ನಾರ್ಮಲಿ ಬಂದೇ ಬರ್ತೀನಿ. ಇಲ್ಲಿ ನಮಗೆ ಕೃಷ್ಣಪ್ಪ ಅವರು ಅಂತ ಇದ್ದಾರೆ, ಅವರು ನಮಗೆ ಜಮೀನು ಕೊಟ್ಟರವರು. ಯಾಕೆಂದರೆ ಅವರೇ ಬ್ಯಾಕ್ ಬೋನ್ ಇದಕ್ಕೆಲ್ಲ. ಇವರು ಕೃಷ್ಣಪ್ಪ ಅವರು ಅಂತ, ಇವರಿಂದನೇ ನಾವು ವ್ಯವಸಾಯ ಕಲಿತಾ ಇರೋದು. ಕಲಿತಿಲ್ಲ, ಇನ್ನು ಕಲಿತಾ ಇದ್ದೀವಿ. ಯಾಕೆಂದರೆ ಇವರು ತಳವಂತರು, ಇವರಿಂದನೇ ನಾವು ಕಲಿತು ಇವರೇ ಒಂದು ಬ್ಯಾಕ್ ಬೋನ್ ಈ ಫಾರ್ಮ್ಗಾಗಲಿ. ನಾನು ಇವತ್ತಿನವರೆಗೂ ಏನೇ ಮಾಡಿದ್ರು ಇಲ್ಲಿ ಎಲ್ಲದಕ್ಕೂ ಇವರು ಬಿಟ್ಟರೆ, ಸಹಾಯ ಬಿಟ್ಟರೆ ನಾನು ಇನ್ನು ಯಾರ ಸಹಾಯನೂ ನಾನು ತೊಗೊಂಡಿಲ್ಲ. ಬಟ್ ಇವರ ಒಂದು ಮೇಂಟೆನೆನ್ಸ್ ಮತ್ತು ಲೈಕ್ ಗೈಡೆನ್ಸ್, ಮೇಯ್ನಾಗಿ ಗೈಡೆನ್ಸ್, ಇವರ ಒಂದು ಗೈಡೆನ್ಸ್, ನಾವು ಏನೇ ಮಾಡಿದ್ರು ಇವ್ರನ್ನ ಕೇಳಿಬಿಟ್ಟೆ ಮಾಡೋದು ನಾವು. ಸೊ ಇವರಿಂದ ತುಂಬಾ ಹೆಲ್ಪ್ ಆಗಿದೆ. ಯಾಕೆಂದರೆ ಇವರಿಲ್ಲದೆ ಹೋಗಿದ್ದಾರೆ ಕುರಿ ಫಾರ್ಮು ಮೊದಲನೇ ತಿಂಗಳಲ್ಲೇ ಇಲ್ಲ ಎರಡನೇ ತಿಂಗಳಲ್ಲೇ ನಾವು ಕ್ಲೋಸ್ ಮಾಡಬೇಕಾಗಿತ್ತು, ಆ ಸ್ಥಿತಿಗೂ ಹೋಗಿದ್ದು. ಸೊ ಇವ್ರ ಗೈಡೆನ್ಸ್ ಮಾಡಿದ್ಕೇ ನಾವು ಇಲ್ಲಿವರೆಗೂ ಬೆಳೆಸ್ಕೊಂಡು ಬಂದಿರೋದು. ಸರ್, ಈಗ ಕೃಷ್ಣಪ್ಪ ಅವರೇ, ಸರ್ ಅಂದರೆ ಈಗ ನೀವು ಇಲ್ಲಿ ತಳವಂತರು, ಹೌದು, ರೈತರು. ಅಂದರೆ ಈಗ ಸರ್ ಈಗ ಬೆಂಗಳೂರಿಂದ ಬಂದು ಹೆಚ್ಚೆಚ್ಚು ಬಂಡವಾಳಗಳನ್ನು ಹಾಕಿ ಮಾಡಿರ್ತಾರೆ. ಹೌದು, ಸರಿ ಅಂತಲ್ಲ, ಬೇರೆ ಎಲ್ಲ ರೈತರು ಕೂಡ ಇದೇ ಥರ ಮಾಡ್ತಾರೆ. ಹೌದು. ಅಂದರೆ ಒಬ್ಬ ರೈತನ ನಂಬೇ ಮಾಡಬೇಕಾಗತ್ತೆ. ಹೌದೌದು. ಈ ರೀತಿ ಮಾಡಿದಾಗ ನಂಬಿರ್ತಕ್ಕಂಥ ಓನರ್ಗಳು ಮತ್ತು ರೈತರು ಹೇಗಿದ್ರೆ ಚೆನ್ನಾಗಿರುತ್ತೆ, ಏನೆಲ್ಲ ಸಮಸ್ಯೆಗಳಾಗ್ಬೋದು ಅಂತ? ಸರ್, ಅದರಲ್ಲಿ ರೈತರುಗಳ ಹತ್ರ ಬಂಡವಾಳ ಇರಲ್ಲ, ದುಡ್ಡಿರಲ್ಲ, ಅದು ಸ್ವಲ್ಪ ಪ್ರಾಬ್ಲಮ್ ಇರ್ತದೆ. ಬೆಂಗಳೂರಲ್ಲಿ ಜನಗಳ ಹತ್ರ ದುಡ್ಡಿರುತ್ತೆ, ಅವ್ರು ದುಡ್ಡು ಕೊಡೋಕ್ಕೆ ಮುಂದೆ ಇರ್ತಾರೆ. ಅದನ್ನು ನಾವು ಅವ್ರಿಗೆ ಎಲ್ಲ ನಾವು ಕಲ್ತಿರೋಂಥದ್ದನ್ನೆಲ್ಲ ಅವ್ರಿಗೆ ತಿಳುವಳಿಕೆ ಹೇಳಿ ಅದನ್ನು ಫಾರಮ್ ಆಗಲಿ ಅಥವಾ ವ್ಯವಸಾಯ ಆಗಲಿ ಏನೇ ಆಗಲಿ ಅದು ಮುನ್ನಡೆಸ್ಕೊಂಡು ಹೋಗೋ ಜವಾಬ್ದಾರಿ ನಮ್ಮದಾಗಿರ್ತದೆ. ಅವರು ಗೈಡೆನ್ಸ್ ಕೊಡ್ಬೇಕು. ನಾವು ಈ ಥರ ಆಗಿ ಸರ್, ಈ ಥರ ಮಾಡಿ ಸರ್ ಅಂತ ಹೇಳಬೇಕು. ನಾವು ಹೇಳ್ದಲ್ಲಿ ಅವ್ರೇನು ಮಾಡೋಕ್ಕಾಗಲ್ಲ, ನಮ್ಮದು ಅದರಲ್ಲಿ ಪಾಲಿರುತ್ತೆ ಸರ್. ಅದು ಕ್ರೀಪರ್ ಅಂತ ಒಂದು ಮಾಡ್ಕೊಂಡಿದ್ದೀನಿ, ಮರಿ ಮಾತ್ರ ಹೋಗಿ ತಿನ್ಕೊಂಡು ಬರೋದು. ಅದು ಅಲ್ಲಿ ಅದು ಅಲ್ಲಿ ಮರಿ ಹೋಗೋದಕ್ಕೆ ಜಾಗ ಮಾಡ್ಕೊಂಡಿದ್ದೀವಿ. ಮರಿಗಳು ಹೋಗಿ ತಿನ್ಕೊಂಡು ಬರ್ತವೆ, ಯಾಕೆ ದೊಡ್ಡವು ಮರಿಗಳೆಲ್ಲೂ ಇರ್ತವೆ, ಮರಿಗಳು ಹೋಗಿ ತಿನ್ಕೊಂಡು ಬರೋದಕ್ಕೆ ಅದು ಮಾಡ್ಕೊಂಡಿದ್ದೀವಿ. ತಮ್ಮ ಹೆಸರಣ್ಣ? ಬೈರೇಗೌಡ. ಬೈರೇಗೌಡ. ಅಂದರೆ ಎಷ್ಟು ವರ್ಷದಿಂದ ಈ ಫಾರಮ್ನ ನೋಡ್ಕೊತಾ ಇದ್ದೀರಾ ನೀವು? ನಾವು 2 ವರ್ಷದಿಂದ. 2 ವರ್ಷದಿಂದ. ನೀವು ನೋಡಿದಾಗೆ 2-3 ಜಾತಿ ಇದೆ ಇಲ್ಲಿ. ಹೌದು ಸರ್, ಕುರಿಗಳಲ್ಲಿ. ಹೌದು ಸರ್. ಅಂದರೆ ಏನಾನ ವ್ಯತ್ಯಾಸ ಬರ್ತಾ ಈ ಡಾರ್ಪರ್ಗೂ ನಮ್ಮ ನಾರ್ಮಲ್ ಕುರಿಗಳಿಗೆ? ಬರುತ್ತೆ ಸರ್. ಡಾರ್ಪರು ಜಾಸ್ತಿ ಮೇವು ತಿನ್ನುತ್ತೆ, ಮಾಮೂಲಿ ನಾಟಿ ಕುರಿ ಕಮ್ಮಿ ತಿನ್ನುತ್ತೆ. ಹೌದು ಸರ್. ಮರಿ ಡಾರ್ಪರಲ್ಲಿ ಚೆನ್ನಾಗಿ ಬರುತ್ತೆ, ನಾಟಿ ಕುರಿಯಲ್ಲಿ ನಾರ್ಮಲ್ ಆಗಿ ಬರುತ್ತೆ.
ಹೌದು, ಅದೇ ವ್ಯತ್ಯಾಸ ಸರ್. ಅಂದ್ರೆ ಬೆಳವಣಿಗೆಯಲ್ಲಿ ಎಷ್ಟು ವ್ಯತ್ಯಾಸ ಬರ್ಬೋದು ಸುಮಾರು? ಅಂದ್ರೆ ಈಗ ನಮ್ಮ ಕುರಿ ಎಷ್ಟು ಬರ್ಬೋದು ಅದೆಷ್ಟು ಬರ್ಬೋದು? ಡಾರ್ಪರು ವೆಯ್ಟು ಜಾಸ್ತಿ ಬರುತ್ತೆ ಸರ್. ಸುಮಾರು 4.5 5 kg ಬರುತ್ತೆ. ಬರುತ್ತೆ ಮರಿ ಊಟ ಮರಿನೇ 3 kg ಇಂದನೂ ಬರುತ್ತೆ. 3 kg ಇಂದ 5 kg 5 200 ಬಂದಿದೆ. ಎಕ್ಸಾಂಪಲ್ ಇಲ್ಲಿ ನಾಟಿ ಅಂದರೆ ಕುರಿಯಲ್ಲಿ ಕಮ್ಮಿ ಬರುತ್ತೆ ಸರ್, 2.5 3 3.5 ಅದುವರೆಗೂ ಬರುತ್ತೆ ಸರ್. ಅದು ಡಾರ್ಪರಲ್ಲೇ ಕ್ರಾಸ್ ಇದೆ ಬಿಟ್ಟಿದೆ ನಾಟಿ ಕುರಿಲಿ. ಅಂದ್ರೆ ಈಗ ನೀವು ಡೈಲಿ ಮೇವನ್ನ ಹಾಕ್ತಾ ಇದ್ದೀರಲ್ಲ, ಹೌದು. ಸೊ ಏನೇನು ಎಷ್ಟು ಟೈಮ್ ಕೊಡ್ತಾ ಇದ್ದೀರಾ ಅಂತ? ಸರ್ ಅವು ತಿಂದಂಗೆ 5 ರಿಂದ 6 ಮೇವು ಕೊಡ್ತೀವಿ ಸರ್, ಬೆಳಗಿನ ಸಾಯಂಕಾಲ ತನಕ. ಹೌದು ಸರ್. ಅಂದ್ರೆ ಏನೇನಿರುತ್ತೆ ಅಂದ್ರೆ ಬೆಳಿಗ್ಗೆ ಮಧ್ಯಾಹ್ನ ಸಂಜೆ? ಏನಿಲ್ಲ ಸರ್, ಈಗ ಹಸಿ ಮೇವು ಖಾಲಿ ಆಗಿದೆ, ಸೈಲೇಜ್ ಮಾತ್ರಕ್ಕೆ ಇರುತ್ತೆ. ಬೆಳಿಗ್ಗೆ ಫೀಡ್ ಹಾಕ್ತಿವಿ, ಆಮೇಲೆ ಸೈಲೇಜ್ ಹಾಕ್ತಿವಿ ತಿಂದಂಗೆ 5-6 ಟೈಮು. ತಿರ್ಗಾ ಸಾಯಂಕಾಲ ಫೀಡ್ ಹಾಕುತ್ತೀವಿ 5:30 ಹಂಗೆ. ತಿರ್ಗಾ ಸಾಯಂಕಾಲ ಒಣಹುಲ್ಲು ಹಾಕ್ತೀವಿ ಸರ್. ಈಗ ಹಸಿ ಮೇವು ಖಾಲಿ ಆಗಿದೆ, ಸೈಲೇಜ್ ಮಾತ್ರಕ್ಕೆ ಬೆಳಗಿನ ಸಾಯಂಕಾಲ ತನಕ ಅದನ್ನೇ ಹಾಕ್ತಾ ಇದ್ದೀವಿ ಸರ್.